ಉಡುಪಿಯಿಂದ ನಾಗೂರಿನವರೆಗೆ ಇರುವಂತಹ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿರುವಂತಹ ಕೆಲವೊಂದು ಭವ್ಯ ದೇವಾಲಯಗಳನ್ನು ನಿಮಗೆ ತೋರಿಸೋಕ್ಕೆ ಈ ವಿಡಿಯೋದಲ್ಲಿ ಪ್ರಯತ್ನ ಪಡ್ತೇನೆ. ಉಡುಪಿಯಿಂದ ಬರುವಾಗ ಮಾರ್ಗ ಮಧ್ಯದಲ್ಲಿ ರಸ್ತೆಯ ಪಕ್ಕದಲ್ಲಿ ಮೊದಲು ಸಿಗುವಂತಹ ದೇವಸ್ಥಾನ ಅಂತ ಹೇಳಿದ್ರೆ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನ. ಈ ಒಂದು ದೇವಾಲಯಕ್ಕೆ ನಾನು ದೇವಾಲಯಗಳ ಬೀಡು, ಸಾಂಸ್ಕೃತಿಕ ವೈಭವಗಳ ನಾಡು ಅಂತ ಕರೆಸಲ್ಪಡುವಂತಹ ಉಡುಪಿ ಸುಂದರವಾದಂತಹ ಯಾತ್ರಾ ಸ್ಥಳಗಳನ್ನು ಒಳಗೊಂಡಿದೆ, ಅತ್ಯದ್ಭುತವಾದಂತಹ ದೇವಾಲಯಗಳನ್ನು ಒಳಗೊಂಡಿದೆ. ಅಂಥ ಒಂದು ದೇವಾಲಯಗಳನ್ನು ನಾನು ನಿಮಗೆ ತೋರಿಸೋಕ್ಕೆ ಹೊರಟಿದ್ದೀನಿ. ಸುಧೀಂದ್ರ ತೀರ್ಥ ಸ್ವಾಮೀಜಿ ಜನ್ಮ ಶತಾಬ್ದಿ ಮಹೋತ್ಸವದ ಅಂಗವಾಗಿ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ ಚಿಂಪಿಯಲ್ಲಿ ಅದೇನೋ ಒಂದು ಪ್ರೋಗ್ರಾಮ್ ಇತ್ತು. ನಾನು ಅಲ್ಲಿ ಸೀದಾ ಹೋದೆ. ದೇವಸ್ಥಾನದಲ್ಲಿ ಅದ್ಭುತವಾದಂತಹ ಮಹೋತ್ಸವವನ್ನು ಇಟ್ಕೊಂಡಿದ್ರು, ಜೊತೆಗೆ ಭಜನೆ ಕೂಡ ಇತ್ತು ಅಲ್ಲಿ.
ಶ್ರೀ ಗುರು ನರಸಿಂಹ ದೇವಸ್ಥಾನ ಸಾಲಿಗ್ರಾಮ. ಅತ್ಯದ್ಭುತವಾದಂತಹ ರಾಜಗೋಪುರವನ್ನು ಒಳಗೊಂಡಿರುವಂತಹ ಈ ಒಂದು ದೇವಸ್ಥಾನ ಹೈವೇಯಿಂದ ಸುಮಾರು 50 ಮೀಟರ್ ದೂರದಲ್ಲಿದೆ. ನಾನು ಹೋದಾಗ ಈ ಒಂದು ದೇವಸ್ಥಾನ ಮಹಾದ್ವಾರ ಮುಚ್ಚಿತ್ತು. ಆದರೆ ಯಕ್ಷಗಾನ ಕಲೆಯನ್ನು ಎತ್ತಿ ಹಿಡಿಯುವಂಥ 2 ಪ್ರತಿಮೆಗಳು ಈ ಒಂದು ದೇವಸ್ಥಾನದ ಮಹಾದ್ವಾರದ ಪಕ್ಕ ಇದ್ದವು. ಅತ್ಯದ್ಭುತವಾದಂತಹ ಗರುಡಗಂಬವನ್ನು ಹೊಂದಿದೆ. ಹಾಗೆ ಈ ಒಂದು ದೇವಸ್ಥಾನದ ಎಡಕ್ಕೆ ತೀರ್ಥಸ್ನಾನದ ಕೊಳ ಇದೆ. ಮತ್ತು ಈ ಒಂದು ದೇವಸ್ಥಾನದಲ್ಲಿ ಪ್ರತಿದಿನ ಊಟದ ವ್ಯವಸ್ಥೆ ಇರುತ್ತದೆ. ಬಂದಂತಹ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಈ ಒಂದು ದೇವಸ್ಥಾನದಲ್ಲಿ ಪ್ರತಿದಿನ ಇರುತ್ತದೆ. ಉಡುಪಿಯಿಂದ ಬರುವಾಗ ಮಾರ್ಗ ಮಧ್ಯದಲ್ಲಿ ಸಿಗುವಂತಹ ಇನ್ನೊಂದು ದೇವಾಲಯ ಅಂತ ಹೇಳಿದ್ರೆ ಹಲವು ಮಕ್ಕಳ ತಾಯಿ ಮಾರಿಯಮ್ಮನ ದೇವಾಲಯ. ಈ ಒಂದು ದೇವಾಲಯಕ್ಕೆ ಬಂದು ನೀವು ಯಾವುದೇ ರೀತಿಯ ಹರಕೆಯನ್ನು ಇಟ್ಟುಕೊಂಡ್ರೆ ನೆರವೇರುತ್ತದೆ ಎನ್ನುವಂಥ ನಂಬಿಕೆ ಇಲ್ಲಿನ ಜನರದ್ದು. ಹಾಗೆ ಈ ಒಂದು ದೇವಾಲಯದ ಪ್ರಸಿದ್ಧಿ ಆ ರೀತಿ ಇದೆ. ಅತ್ಯದ್ಭುತವಾದಂತಹ ದೇವಾಲಯ ಇದು ಕೂಡ ರಾಜಗೋಪುರವನ್ನು ಒಳಗೊಂಡಿರುವಂತಹ ದೇವಾಲಯವಾಗಿದೆ.
ಜಯ ಹನುಮಾನ್. ನಾಗೂರಿನಲ್ಲಿರುವಂತಹ ವೀರ ಹನುಮಾನ್ ದೇವಸ್ಥಾನ ಅತ್ಯದ್ಭುತವಾಗಿ ನಿರ್ಮಿಸಲಾಗಿದೆ.